ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಶ್ರೀನಿಧಿ. ಇವತ್ತು ನಾನು ಮಾತಾಡ್ತಾ ಇರುವ ಟಾಪಿಕ್ ಯೋಗ ಫಾರ್ ಹೆಲ್ತ್. ಯೋಗ ಒಂದು ಜಗತ್ಪ್ರಸಿದ್ಧ ಶಬ್ದವಾಗಿದೆ. ಯೋಗ ಯಾರತ್ರ ಆದರೂ ಕೇಳಿದರೆ ಯೂಶಲ್ ಆಗಿ ಆಸನ, ಪ್ರಾಣಾಯಾಮ ಅಥವಾ ಮೆಡಿಟೇಷನ್ ಅಂತ ಹೇಳ್ತಾರೆ. ಆದರೆ ಇದು ಮೂರು ಮಾತ್ರ ಯೋಗನ ಅಲ್ಲ. ಯೋಗ ಅನ್ನೋದು ಒಂದು ಸಂಸ್ಕೃತ ಪದ. ಇದರ ಮೂಲ ಶಬ್ದ ಯುಜ್ ಅನ್ನೋದು. ಯುಜ್ ಅಂದರೆ ಜಾಯ್ನಿಂಗ್, ಕೂಡಿಸೋದು. ಏನನ್ನ ಕೂಡಿಸೋದು? ಯುಜ್ಯತೆ ಅನೇನ ಇತಿ ಯೋಗ. ಜೀವಾತ್ಮವನ್ನು ಪರಮಾತ್ಮನ ಜೊತೆ ಕೂಡಿಸೋದೇ ಯೋಗ. ಇದು ಹೇಗೆ ನಾವು ಜೀವಾತ್ಮವನ್ನು ಪರಮಾತ್ಮನ ಜೊತೆಗೆ ಕೂಡಿಸ್ತೇವೆ ಅನ್ನೋದಕ್ಕೆ ಮಹರ್ಷಿ ಪತಂಜಲಿ ಅವರು ಇದು 8 ಹಂತಗಳನ್ನು ಕೊಟ್ಟಿದ್ದಾರೆ. 8 ಸ್ಟೆಪ್ಸ್ ಅಂತ ಹೇಳ್ತೇವೆ, ಅಥವಾ 8 ಲಿಮ್ಸ್ ಆಫ್ ಯೋಗ, ಅಷ್ಟಾಂಗ ಯೋಗ ಅಂತ ಹೇಳ್ತೇವೆ. ಇದು 8 ಲಿಮ್ಸ್ ಯಾವುದು? ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ ಮತ್ತು ಸಮಾಧಿ. ಇದರಲ್ಲಿ ನಾವು ಹೇಗೆ ಮೊದಲನೇ ಮೆಟ್ಲಿನಿಂದ ಕೊನೆಯ ಮೆಟ್ಲಿಗೆ ತಕ್ಷಣ ಕಾಲನ ಇಡಲಿಕ್ಕೆ ಆಗೋದಿಲ್ವೋ, ಹಾಗೆ ಒಂದು ಹಂತದಿಂದ ಕೊನೆಯ ಹಂತಕ್ಕೆ ತಕ್ಷಣ ತಲುಪುವುದಕ್ಕೆ ಆಗೋದಿಲ್ಲ. ಈ ಹಂತವನ್ನು ಹೀಗೆ ಫಾಲೋವನ್ನು ಮಾಡಬೇಕು. ಫಸ್ಟ್, ಯಮ ಮತ್ತು ನಿಯಮ ಅಂದರೆ ಏನು? ನಾವು ಏನನ್ನು ಮಾಡಬಾರ್ದು, ಏನನ್ನು ಮಾಡಬೇಕು ಅನ್ನೋದು ಹೇಳಿದ್ರೆ ಯಮ ಮತ್ತು ನಿಯಮ. ಅಂದರೆ ನಮ್ಮ ಊಟದ ಅಭ್ಯಾಸ ಆಗಿರ್ಬೋದು, ನಿದ್ದೆಯ ಟೈಮಿಂಗ್ಸ್ ಆಗಿರ್ಬೋದು, ಅಥವಾ ಯಾವುದೇ ರೀತಿಯ ದಿನಚರಿ ಅಥವಾ ನಮ್ಮ ಥಾಟ್ಸ್ ಪ್ರೋಸೆಸ್ ಯಾವ ಥರ ಇರುತ್ತೋ ಇದೆಲ್ಲ ಯಮ ನಿಯಮದಲ್ಲಿ ಎಕ್ಸ್ಪ್ಲೇನನ್ನು ಮಾಡ್ತೇವೆ. ನೆಕ್ಸ್ಟ್, ಥರ್ಡ್ ಸ್ಟೆಪ್ ಬರೋದು ಆಸನಾಸ್, ಅಂದರೆ ಫಿಸಿಕಲ್ ಪೋಸ್ಚರ್. ವೈ ಫಿಸಿಕಲ್ ಡಿಸೀಸ್ ಅಂತ ಅಂದರೆ ಆರೋಗ್ಯ ಒಂದು ರೋಗರಹಿತ ಮಾತ್ರ ಅಲ್ಲ, ಅದು ದೈಹಿಕ, ಮಾನಸಿಕ ಮತ್ತು ನಿಮ್ಮ ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕದಲ್ಲಿ ಸಮತೋಲನೆಯನ್ನು ಇರೋದು. ಸೊ ಫಸ್ಟ್ ಫಿಸಿಕಲ್ ಲೆವೆಲಿಗೆ ಬಂದಾಗ ಯೋಗ ಹೇಗೆ ಹೆಲ್ಪ್ ಮಾಡುತ್ತೆ ನಮಗೆ? ಮೇನ್ ಆಗಿ ನಿಮಗೆ ಮಸಲ್ ಸ್ಟ್ರೆಂಥನಿಂಗ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇಂಟರ್ನಲ್ ಆರ್ಗನ್ಸಲ್ಲಿ ಬ್ಯಾಲೆನ್ಸ್ ಬರುತ್ತೆ. ಕ್ರಾನಿಕ್ ಅಥವಾ ಅಕ್ಯೂಟ್ ಸ್ಟೇಜ್ ಆಫ್ ಡಿಸೀಸಿಂದ ನಿಮಗೆ ಆಚೆ ತರೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಎಲ್ಲ ನಿಮಗೆ ಆಗಬೇಕು ಅಂತಂದರೆ ನೀವು ಯಮ, ನಿಯಮ ಮತ್ತು ಆಸನಗಳ ಅಭ್ಯಾಸಗಳನ್ನು ಮಾಡಬೇಕು. ಸೊ ನೆಕ್ಸ್ಟ್ ಬರೋದೇ ಅಂತ ಮೆಂಟಲ್ ಸ್ಟೇಟಸ್. ಮೆಂಟಲ್ ಸ್ಟೇಟಸ್ ಅಂತಂದರೆ ನಾನು ಅವಾಗಲೇ ಪ್ರಾಣಾಯಾಮದಲ್ಲಿ ಹೇಳಿದ್ದೇನೆ, ನಿಮಗೆ ಯಾವಾಗ ನೀವು ಬ್ರೀತಿಂಗ್ ಕಂಟ್ರೋಲನ್ನು ಮಾಡ್ತೀರೋ ಆಟೋಮೆಟಿಕ್ಕಾಗಿ ನಿಮ್ಮ ಥಾಟ್ ಪ್ರೋಸೆಸ್ ಕಾಮ್ ಡೌನ್ ಆಗುತ್ತೆ, ನಿಮಗೆ ಕ್ಲಾರಿಟಿ ಸಿಗುತ್ತೆ, ನಿಮಗೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದನ್ನು. ಸೊ ಇದೆಲ್ಲ ನಿಮಗೆ ಬರೋದು ನೀವು ಪ್ರಾಣಾಯಾಮ ಮಾಡಿದಾಗ. ಸೊ ಪ್ರಾಣಾಯಾಮ ಮಾಡಿದಾಗ ನೆಕ್ಸ್ಟ್ ಪ್ರತ್ಯಾಹಾರ, ಆಟೋಮೆಟಿಕ್ಕಾಗಿ ನೀವು ಸೆನ್ಸ್ ವಿಡ್ರಾವಲ್ ಆದಾಗ ನಿಮಗೆ ಒಂದು ಕ್ಲಾರಿಟಿ ಆಫ್ ಮೈಂಡ್ ಬರುತ್ತೆ. ಸೊ ದ್ಯಾಟ್ ಯುವರ್ ವಿಲ್ ಪವರ್ ವಿಲ್ ಇನ್ಕ್ರೀಸ್ ಆ್ಯಂಡ್ ಯುವರ್ ಕ್ರಿಯೇಟಿವ್ ಸ್ಟೇಟ್ ಆಫ್ ಮೈಂಡ್ ವಿಲ್ ಎನ್ಹ್ಯಾನ್ಸ್. ಸೊ ನಿಮ್ಮ ಮೆಂಟಲ್ ವೆಲ್ಬೀಯಿಂಗ್ ಅಂದರೆ ನಿಮ್ಮ ಕ್ರಿಯಾತ್ಮಕ ಮತ್ತು ಸ್ಪರ್ಧಾತ್ಮಕವನ್ನು ಹೆಚ್ಚಳವನ್ನು ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಥರ್ಡ್ ಏನಿತ್ತು ಅಲ್ಲಿ ಎಮೋಷ್ನಲ್. ನಿಮ್ಮ ಎಮೋಷ್ನಲ್ ಅಂತಂದರೆ ಭಾವನಾತ್ಮಕ. ಸೊ ನಿಮ್ಮ ಎಮೋಷ್ನಲ್ ಆಗಿ ನೀವು ಸ್ಟೆಬಿಲಿಟಿ ಆಗಿರಬೇಕು. ಯೂಶಲಿ ಇವಾಗ ಹೇಳ್ತಾರೆ ನನಗೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಸ್ಟ್ರೆಸ್ ಆಗುತ್ತೆ, ಅಥವಾ ನಾನು ಚಿಕ್ಕ ವಿಷಯಕ್ಕೆ ಡಿಪ್ರೆಷನ್ಗೆ ಹೋದರು ಅಂತ ಈ ಥರ ಎಲ್ಲ ನಾವು ಕೇಳೋದನ್ನು ನೋಡಿದ್ದೀವಿ. ಸೊ ಈ ಥರ ವಿಷಯ ನೀವು ಎಮೋಷ್ನಲಿ ನಿಮಗೆ ಸ್ಟೆಬಿಲಿಟಿ ಬರಬೇಕು ಅಂತ ಅಂದರೆ ನೀವು ಧಾರಣ ಮತ್ತು ಧ್ಯಾನ, ಮೆಡಿಟೇಷನ್ ಮತ್ತು ನೀವು ಅಂತ ಅಂದರೆ ನೀವು ಧಾರಣ ಮತ್ತು ಧ್ಯಾನ, ಮೆಡಿಟೇಷನ್ ಮತ್ತು ನೀವು ಧಾರಣವನ್ನು ಅಭ್ಯಾಸ ಮಾಡಿದಾಗ ನಿಮಗೆ ಎಮೋಷ್ನಲ್ ಸ್ಟೆಬಿಲಿಟಿಯನ್ನು ಕೊಡುತ್ತೆ. ನೆಕ್ಸ್ಟ್ ಬೌದ್ಧಿಕ ಅಂತ ಅಂದರೆ ನಿಮ್ಮ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸುತ್ತದೆ. ಅಂದರೆ ಇಟ್ ಎನ್ಹ್ಯಾನ್ಸಸ್ ಯುವರ್ ಇಂಟೆಲೆಕ್ಚುಯಲ್ ಲೆವೆಲ್. ಒನ್ಸ್ ಯುವರ್ ಇಂಟೆಲೆಕ್ಚುಯಲ್ ಲೆವೆಲ್ ಈಸ್ ಎನ್ಹ್ಯಾನ್ಸ್, ಯು ನೋ ವಾಟ್ ಈಸ್ ರಾಂಗ್ ಆ್ಯಂಡ್ ವಾಟ್ ಈಸ್ ರೈಟ್. ನಿಮಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು ಅನ್ನೋದು ಗೊತ್ತಾಗುತ್ತೆ. ಇದು ಕೂಡ ನಿಮಗೆ ಯೋಗ ಅಭ್ಯಾಸದಿಂದ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಲಾಸ್ಟ್ ಸ್ಪಿರಿಚುವಲ್ ಲೆವೆಲ್. ಒನ್ಸ್ ನಿಮಗೆ ಯಾವಾಗ ಗೊತ್ತಾಗುತ್ತೆ ನಾನು ಇದು ಒಳ್ಳೆಯದು, ಇದು ಕೆಟ್ಟದು, ಇದು ಸರಿ ಅಂತ ಯಾವಾಗ ನಿಮಗೆ ಗೊತ್ತಾಗುತ್ತೆ, ಯು ಆರ್ ಆಲ್ರೆಡಿ ಇನ್ ಎ ಸ್ಟೇಟ್ ಆಫ್ ಸ್ಪಿರಿಚುಯಾಲಿಟಿ. ದಟ್ ಈಸ್ ನಥಿಂಗ್ ಬಟ್ ಯು ಆರ್ ಇನ್ ಎ ಸ್ಟೇಟ್ ಆಫ್ ಸ್ಪಿರಿಚುವಲ್ ಲೆವೆಲ್. ಸೊ ಈ ಥರದೊಂದು ಪರ್ಫೆಕ್ಟ್ ಹೆಲ್ತ್, ದಟ್ ಈಸ್ ಅಟ್ ದ ಫಿಸಿಕಲ್, ಮೆಂಟಲ್, ಎಮೋಷ್ನಲ್, ಇಂಟೆಲೆಕ್ಚುಯಲ್ ಲೆವೆಲ್ ಕಂಪ್ಲೀಟಾಗಿ ಹೇಳೋದೇ ನಿಮಗೆ ಹೆಲ್ತ್ ಅಂತ ನಿಮಗೆ ಡೆಫಿನೇಷನ್ ಬಂದಾಗ, ಯೋಗ ಕೂಡ ಅದ್ರ ಮೇಲೆ ಯಾವ್ಯಾವ ಥರ ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ಆಲ್ರೌಂಡರ್ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಥರ ಒಂದು ಪರ್ಫೆಕ್ಟ್ ಹೆಲ್ತ್ ನಿಮಗೆ ಬೇಕಾದರೆ MRR ನೇಚರ್ ಕ್ಯೂರನ್ನು ವಿಸಿಟ್ ಮಾಡಿ. ಥ್ಯಾಂಕ್ ಯು.